ನಮಸ್ಕಾರ ವೀಕ್ಷಕರೇ, ಕನ್ನಡ ಕ್ರಿಕೆಟ್ ಮಗ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಏನಪ್ಪ ವಿಷಯ ಅಂದರೆ, ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ನಡುವಿನ ಪ್ರಥಮ ಟೆಸ್ಟ್ 4ನೇ ದಿನದ ಆಟ ನಾವು ಹೈಲೈಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಶೇರ್ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ, ವೀಡಿಯೋಕ್ಕೊಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೊನೆವರೆಗೂ ನೋಡಿಸ್ತೀನಿ. ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ನಡುವಿನ ಪ್ರಥಮ ಟೆಸ್ಟ್ 4ನೇ ದಿನದ ಆಟದಲ್ಲಿ ಮೊದಲನೇ ಇನ್ನಿಂಗ್ಸ್ ಆರಂಭಿಸಿದ ನಮ್ಮ ಭಾರತ ತಂಡ 327 ರನ್ಗಳಿಗೆ ಆಲ್ ಔಟ್ ಆಯಿತು. ಅದರಲ್ಲಿ ನಮ್ಮ ಕೆಎಲ್ ರಾಹುಲ್ ಭರ್ಜರಿಯಾಗಿ ಶತಕ ಹೊಡೆದರು. ಮಯಕ್ ಅಗರ್ವಾಲ್ ಅವರು 60 ರನ್ ಕೊಡುಗೆ ನೀಡಿದ್ದರು. ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಭಾರತ ತಂಡ ಕೇವಲ 174 ರನ್ಗಳಿಗೆ ಆಲ್ ಔಟ್ ಆಯಿತು. ಅದರಲ್ಲಿ ರಿಷಭ್ ಪಂತ್ 34 ಹಾಗೆ ಕೆಎಲ್ ರಾಹುಲ್ 23 ರನ್ಗಳು. ಇವರ ಅದ್ಭುತ ಬ್ಯಾಟಿಂಗ್ನಿಂದ ನಮ್ಮ ಭಾರತ ತಂಡ ಕೇವಲ 174 ರನ್ಗಳಿಗೆ ಆಲ್ ಔಟ್ ಆಯಿತು. ಅದರಲ್ಲಿ ದಕ್ಷಿಣ ಆಫ್ರಿಕಾ ಪರ ಎರಡನೇ ಇನ್ನಿಂಗ್ಸ್ನಲ್ಲಿ ಯಾರು ವಿಕೆಟ್ ತೆಗೆದಿರಪ್ಪ ಅಂದರೆ ಕಾಗಿಸ್ ರಾಬಾಡ 4 ಅದ್ಭುತವಾದಂಥ 4 ವಿಕೆಟ್ ತೆಗೆದಿದ್ದಾರೆ. ಮಾರ್ಕೋ ಜೇಮ್ಸ್ ಕೂಡ, ಇವರು ಕೂಡ ಒಂದು 4 ವಿಕೆಟ್ ನಮ್ಮ ಭಾರತ ತಂಡದ ಕಿತ್ತು ಹೋಗಿದ್ದಾರೆ ಅಂತ ಹೇಳ್ಬೋದ್ರೆ. ಲುಂಗಿ ಎಜೆಂಡಿ ಅವರು, ಇವರು ಕೂಡ ಒಂದು 2 ವಿಕೆಟ್. ಅದ್ಭುತವಾದಂಥ ಈ ಮೂವರು ಅದ್ಭುತ ಬಾಲಿಂಗ್ನಿಂದ ನಮ್ಮ ಭಾರತ ತಂಡ ಕೇವಲ 174 ರನ್ಗಳಿಗೆ ಆಲ್ ಔಟ್ ಆಯಿತು. ದಕ್ಷಿಣ ಆಫ್ರಿಕಾ ಮೊದಲ ಇನ್ನಿಂಗ್ಸ್ನಲ್ಲಿ 197 ರನ್ ಮಾಡಿತ್ತು. ಭಾರತ ಪರ ಮೊಹಮ್ಮದ್ ಶಮಿ ಅವರು 5 ವಿಕೆಟ್ ತೆಗೆದಿದ್ದರು. ಬುಮ್ರಾ ಅವರು 2 ವಿಕೆಟ್ ತೆಗೆದಿದ್ದರು. ಹಾಗೆಯೇ ಸ್ನೇಹಿತರೆ, ಎರಡನೇ ಇನ್ನಿಂಗ್ಸ್ನಲ್ಲಿ ಪ್ರಾರಂಭಿಸಿದ ದಕ್ಷಿಣ ನೀಡುವಲ್ಲಿ ಯಶಸ್ವಿ ಆಗಲಿಲ್ಲ ಎಂದು ಹೇಳ್ಬೋದಾಗಿದೆ. ಈ 94 ರನ್ಗಳಿಗೆ 4 ವಿಕೆಟ್ ತೆಗೆದುಕೊಂಡು ಒಂದು ಸಂಕಷ್ಟ ಸ್ಥಿತಿಯಲ್ಲಿದೆ ಎಂದು ಕೂಡ ಹೇಳಬಹುದಾಗಿದೆ ದಕ್ಷಿಣ ಆಫ್ರಿಕಾ. ಈ ನಮ್ಮ ಭಾರತ ಪರ ಯಾರು ವಿಕೆಟ್ ತೆಗೆದಿದ್ದಾರೆ? ಬುಮ್ರಾ 2 ವಿಕೆಟ್ ತೆಗೆದಿದ್ದಾರೆ. ಹಾಗೆಯೇ ಸಿರಾಜ್ 1, ಶಮಿ 1 ವಿಕೆಟ್ ತೆಗೆದಿದ್ದಾರೆ ಎಂದು ಹೇಳ್ಬೋದಾಗಿದೆ ಸ್ನೇಹಿತರೆ. ಬುಮ್ರಾ ಅವರು 37ನೇ ಓವರ್ನಲ್ಲಿ ಅದ್ಭುತವಾದಂಥ ಬೌಲಿಂಗ್ ಮಾಡಿದ್ರು. ಆ ಬೌಲಿಂಗ್ನಲ್ಲಿ ಸ್ವಿಂಗ್ ಆಗಿ ನೇರವಾಗಿ ವಿಕೆಟ್ಗೆ ಬಳಿತು. ಇದನ್ನು ಯಾರು ನಂಬಕ್ಕಾಗಲಿಲ್ಲ. ಬುಮ್ರಾ ಅವರು ಇನ್ನು ಇಷ್ಟು ಸ್ಪೆಲ್ ಸ್ಪಿನ್ ಆಗುತ್ತಾ ಅಂತ ಅವರು ಕೂಡ ಒಂದು ದಂಗಾಗಿದ್ದಾರೆ ಎಂದು ಹೇಳ್ಬೋದಾಗಿದೆ ಸ್ನೇಹಿತರೆ. ನಮ್ಮ ಭಾರತ ತಂಡ ಒಂದು ಉತ್ತಮ ಸ್ಥಿತಿಯಲ್ಲಿದೆ. ಹಾಗೆ ಸ್ನೇಹಿತರೆ, ಇವಾಗ ನಮ್ಮ ಭಾರತ ತಂಡಕ್ಕೆ ಗೆಲ್ಲಲು ಒಂದು 6 ವಿಕೆಟ್ ತೆಗೆಯಬೇಕಾಗಿದೆ ಸ್ನೇಹಿತರೆ. ಇವಾಗ ದಕ್ಷಿಣ ಭಾಗ ಗೆಲ್ಲಲು 211 ರನ್ ಬೇಕಾಗಿವೆ ಎಂದು ಹೇಳ್ಬೋದಾಗಿದೆ ಸ್ನೇಹಿತರೆ. ಇನ್ನು ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎಂಬುದು ಹೇಳೋಕ್ಕಾಗಲ್ಲ. ಯಾರು ಗೆಲ್ತಾರೆ ಎಂಬುದು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿ ಧನ್ಯವಾದಗಳು.